ಪ್ರವೀಣ್ ಹತ್ಯೆ ಆಗಿದ್ದು ಬಿಜೆಪಿಯವನೇ, ಏನು ಆಕ್ಷನ್ ತಗೊಂಡ್ರು ಬಿಜೆಪಿ ಹತ್ಯೆ ಆಗಿದ್ದು ಅವನಿಗೆ? ಹಾಗಿದ್ರೆ ನಿಮಗೆ ಕೆಲಸ ಮಾಡಿಸ್ಕೋ ಕಷ್ಟೇ ಬೇಕಿದೆಯಾ? ಅವನು ಬಡ ಸಾಮಾನ್ಯರ ಒಂದು ಹಾಲ್ ಮೇಲೂ ಜಿ ಎಸ್ ಟಿ ಹಾಕ್ತಾರೆ ಅಂದರೆ ಇನ್ನೂ ಬೇಕಾ ಬಿಜೆಪಿ? ಕಲ್ಲು ತಗೊಂಡು ಹೊಡೆಯುವಂಥ ಪರಿಸ್ಥಿತಿ ಯುವಕರಿಗಾಗಲಿ ಮಹಿಳೆಯರಿಗಾಗಲಿ ದೇಶದಲ್ಲಿರ್ತ ಒಂದು ಸಾಮಾನ್ಯ ಪ್ರಜೆಗಾಗಲಿ ಬಿಜೆಪಿ ಮೇಲೆ ಅಷ್ಟು ರೋಷ ಇದೆ. ಈ ಬಿಜೆಪಿ ಅಂತ ದುರಾಡಳಿತವನ್ನ ಇನ್ಯಾರೂ ಕೂಡ ಸಹಿಸಲ್ಲ, ಅದನ್ನ ತಿರಸ್ಕಾರ ಮಾಡೇ ಮಾಡ್ತಾರೆ, ದೇಶದಿಂದ ಆಚೆ ಓಡಿಸ್ತಾರೆ. ಮೇಡಮ್, ಬಿಜೆಪಿಲಿ 2005 ಎಲೆಕ್ಷನ್ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇವತ್ತು ಚೇಂಜ್ ಆಗಿದೆ, ನೀವೇ ನೋಡ್ತಾ ಇದ್ದೀರಾ ಜನಸಾಮಾನ್ಯನ ಪರಿಸ್ಥಿತಿ ಹೇಗಿದೆ. ದೇಶದಲ್ಲಿ ಇನ್ನೂ ಬಿಜೆಪಿ ಬೇಕಾ ಅಂತ ಜನಸಾಮಾನ್ಯರ ಹತ್ರ ಹೋದರೆ ಎಲ್ಲರೂ ಕಲ್ತಕೊಡಿಯೋ ಪರಿಸ್ಥಿತಿ ಇದೆ. ಯಾಕಂದರೆ ಇವತ್ತೇನೇನು ನಡೀತಿದೆ ದೇಶಾದ್ಯಂತ, ಜಿ ಎಸ್ ಟಿ ಇರ್ಬೋದು, ಡಿಮಾನಿಟೈಸರ್ ಇರ್ಬೋದು, ಬಡ ಸಾಮಾನ್ಯರ ಒಂದು ಹಾಲ್ ಮೇಲೂ ಜಿ ಎಸ್ ಟಿ ಹಾಕ್ತಾರೆ ಅಂದರೆ ಇನ್ನೂ ಬೇಕಾ ಬಿಜೆಪಿ? ಬಿಜೆಪಿ ಬೇಕು ಅಂತ ಹೇಳ್ತಾರಾ ಯಾರಾದ್ರೂ? ಯಾವುದೇ ಕಾರಣಕ್ಕೂ ಸಾಮಾನ್ಯ ಜನ ಅದನ್ನ ಒಪ್ಪಲ್ಲ, ತಿರಸ್ಕರಿಸ್ತಾರೆ. ಈ ಮುಂಬರತ್ತ ಚುನಾವಣೆಯಲ್ಲಿ ಕರ್ನಾಟಕದಲ್ಲೂ ಅಷ್ಟೇ, ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ರು 5 ವರ್ಷ ಒಂದು ಆಡಳಿತನ ಅದರ ಮೇಲೆ ನಾವು ಎಲೆಕ್ಷನ್ಗೆ ಹೋಗ್ತೀವಿ ಹೊರತು ಈ ಬಿಜೆಪಿ ಅಂತ ದುರಾಡಳಿತವನ್ನು ಇನ್ಯಾರೂ ಕೂಡ ಸಹಿಸಲ್ಲ, ಅದನ್ನು ತಿರಸ್ಕಾರ ಮಾಡೇ ಮಾಡ್ತಾರೆ, ದೇಶದಿಂದ ಆಚೆ ಓಡಿಸ್ತಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು. ಅವ್ರು ಮಾಡಿದಂಥ ಏನು, ನಮ್ಮ ಮನಮೋಹನ್ ಸಿಂಗ್ ಇದ್ದಂಥ ಕಾಲದಲ್ಲಿ ಯಾವ್ಯಾವ ರೀತಿ ದೇಶ ಅಭಿವೃದ್ಧಿ ಆಗುವಂಥದ್ದು, ಆರ್ಥಿಕ ಪ್ರಗತಿಯತ್ತ ದೇಶ ನೋಡಿತ್ತೋ, ಆ ಆರ್ಥಿಕ ಪರಿಸ್ಥಿತಿಯೆಲ್ಲ ಒಂದು ಹಾಳಾಗೋ ಮಟ್ಟಿಗೆ ಒಂದು ಬಿಜೆಪಿ ಸರ್ಕಾರ ಮಾಡಿದೆ. ಅದಕ್ಕೆ ಜನಕ್ಕೆ ಬೇಜಾನು ಬಿಜೆಪಿ ಮೇಲೆ ಒಂದು ಯಾವುದೇ ರೀತಿಯೂ ಮನಸ್ಥಿತಿ ಇಲ್ಲ ಅವರಿಗೆ. ಕಲ್ಲು ತಗೊಂಡು ಹೊಡೆಯುವಂಥ ಪರಿಸ್ಥಿತಿ ಯುವಕರಿಗಾಗಲಿ ಮಹಿಳೆಯರಿಗಾಗಲಿ ದೇಶದಲ್ಲಿರ್ತ ಒಂದು ಸಾಮಾನ್ಯ ಪ್ರಜೆಗಾಗಲಿ ಬಿಜೆಪಿ ಮೇಲೆ ಅಷ್ಟು ರೋಷ ಇದೆ. ಸಾಮಾನ್ಯವಾಗಿ ಈಗ ನೆನ್ನೆ ಮೊನ್ನೆ ನೋಡಿದಂತಹ ನೀವು ಮಂಗಳೂರು ಗಲಭೆ ಆಗಿರ್ಬೋದು, ಆ ಗಲಭೆಯಲ್ಲಿ ಪ್ರವೀಣ್ ಹತ್ಯೆ ಆಗಿದ್ದು ಬಿಜೆಪಿಯವನೇ, ಏನು ಆಕ್ಷನ್ ತಗೊಂಡ್ರು ಬಿಜೆಪಿ ಹತ್ಯೆ ಆಗಿದ್ದು ಅವನಿಗೆ? ಹಾಗಿದ್ರೆ ನಿಮಗೆ ಕೆಲಸ ಮಾಡಿಸ್ಕೋ ಕಷ್ಟ ಬೇಕಿದೆಯಾ? ಅವನು ಸಾಮಾನ್ಯ ಪ್ರಜೆ, ಅವನ ಹತ್ಯೆ ಆದಾಗ ನೀವೇನು ಮಾಡಿದ್ರಿ? ದಯವಿಟ್ಟು ಇದನ್ನೆಲ್ಲ ರಾಜ್ಯನೂ ಗಮನಿಸ್ತಿದೆ, ಇಡೀ ದೇಶನೂ ಗಮನಿಸಿದೆ. ಈ ಬಿಜೆಪಿನ ಕಿತ್ತೆಸಿತಾರೆ. ಮುಂಬರತಕ್ಕನ 2023 ಆಗಿರ್ಬೋದು, 2024 ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ಅಧಿಕಾರ ಬರುತ್ತೆ, ಜನ ಆಡಳಿತ ಒಳ್ಳೆ ಅಧಿಕಾರ ಮಾಡುತ್ತೆ, ಜನ ಪರ ಕೆಲಸ ಮಾಡ್ತಾರೆ. ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಹೇಳ್ತೀರಾ? ಹೌದು.